ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಸಿದ್ಧಾರ್ಥ ಸೇಡ. ಮೊದಲಿಗೆ ಹೆಡ್ಲೈನ್. ರಾಜ್ಯದ ಉಪಚುನಾವಣೆಯ 15 ಕ್ಷೇತ್ರದಲ್ಲಿ ಚುನಾವಣಾ ತಯಾರಿ. ಬಿಜೆಪಿಯು 15 ಕ್ಷೇತ್ರಗಳಲ್ಲೂ ಗೆಲುವು ಸಾಧಿಸಲಿದೆ. ಬೆಳಗಾವಿಯಲ್ಲಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ವಿಶ್ವಾಸ. ಉಗ್ರರ ನಿಗ್ರಹಕ್ಕೆ ಎಟಿಎಸ್ ಸ್ಥಾಪನೆ. ಎಟಿಎಸ್ಗೆ ಸಮರ್ಥ ಹಾಗೂ ಅನುಭವಿ ಅಧಿಕಾರಿಗಳ ನೇಮಕ. ಹುಬ್ಬಳ್ಳಿಯಲ್ಲಿ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಹೇಳಿಕೆ. ಕಲಬುರಗಿ ವಿಮಾನ ನಿಲ್ದಾಣಕ್ಕೆ ಜಗದ್ಗುರು ರೇಣುಕಾಚಾರ್ಯರ ಹೆಸರು ನಾಮಕರಣ ಮಾಡಲು ಆಗ್ರಹ. ಶ್ರೀ ಜಗದ್ಗುರು ರೇಣುಕಾಚಾರ್ಯ ಭಕ್ತ ಬಳಗ ಕೇಂದ್ರ ಸರ್ಕಾರಕ್ಕೆ ಮನವಿ. ಕಲಬುರಗಿಯಲ್ಲಿ ಅಣವೀರಯ್ಯ ಸ್ವಾಮಿ ಒತ್ತಾಯ. ಇದೀಗ ವಾರ್ತೆಗಳ ವಿವರ. ಕಲಬುರಗಿಯ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರ್ ಕನ್ನಯ್ಯ ಕುಮಾರ್ ಕಾರ್ಯಕ್ರಮವನ್ನು ರದ್ದು ಮಾಡಿರುವ ಹಿನ್ನೆಲೆ ರಿಪಬ್ಲಿಕ್ ಯೂತ್ ಫೆಡರೇಷನ್ ಕಾರ್ಯಕರ್ತರು ಪ್ರತಿಭಟನಾ ಮೆರವಣಿಗೆಯನ್ನ ಮಾಡಿದ್ರು. ಅಕ್ಟೋಬರ್ 15ರಂದು ಕಲಬುರಗಿಯ ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯ ಆಧುನಿಕ ಭಾರತ ನಿರ್ಮಾಣದಲ್ಲಿ ಯುವಕರ ಪಾತ್ರ ಎಂಬ ವಿಷಯದ ಕುರಿತು ಮಾತನಾಡಲು ಬಂದಿರುವ ಡಾಕ್ಟರ್ ಕನ್ನಯ್ಯ ಕುಮಾರ್ ಕಾರ್ಯಕ್ರಮವನ್ನು ರದ್ದು ಮಾಡಿರುವುದು ಖಂಡನೀಯವಾಗಿದೆ. ಡಾಕ್ಟರ್ ಕನ್ನಯ್ಯ ಕುಮಾರ್ ಅವರು ಕೋಮುವಾದ ಬಿತ್ತಲು ಬಂದಿರಲಿಲ್ಲ, ವಿದ್ಯಾರ್ಥಿಗಳ ಕುರಿತು ಮಾತನಾಡಲು ಬಂದಿದ್ರು. ಅವರ ಕಾರ್ಯಕ್ರಮವನ್ನು ರದ್ದು ಮಾಡಿದ್ದು ಸರಿಯಿಲ್ಲ ಎಂದು ಕಲಬುರಗಿ ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಹೇಶ್ ಅವರು ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದರು. ಈ ಪ್ರತಿಭಟನೆಯಲ್ಲಿ ಹನುಮಂತ್ ಇಟಗಿ, ಸಂತೋಷ್ ಮೇಲ್ಮನಿ, ಮಲ್ಲಿಂದ ಸನಗುಂದಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಅಧಿಕೃತವಾಗಿ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿಯಿಂದ ಪರವಾನಗಿ ತಗೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಈ ಆಧುನಿಕ ಭಾರತದೊಳಗೆ ಅದರ ಪ್ರಸ್ತುತತೆಯನ್ನು ಚರ್ಚೆ ಮಾಡಲಿಕ್ಕೆ ಇಡೀ ದೇಶದ ಯುವಕರ ಕಣ್ಮಣಿಯಾಗಿರ್ತಕ್ಕಂಥ ಜೈ ಭೀಮ್ ಲಾಲ್ ಸನಾಮ್ ಅಂತಕ್ಕಂಥ ಘೋಷಣೆಯನ್ನು ಇಟ್ಕೊಂಡು ಯುವಕರಲ್ಲಿ ಜಾಗೃತಿ ಮೂಡಿಸಿರ್ತಕ್ಕಂಥ ಡಾಕ್ಟರ್ ಕನ್ನಯ್ಯ ಕುಮಾರ್ ಅವ್ರನ್ನ ವಿಶ್ವವಿದ್ಯಾಲಯಕ್ಕೆ ಆಮಂತ್ರಣ ಮಾಡಿತ್ತು. ಆದರೆ RSSನ ಕೈಗೊಂಬೆಯಾಗಿ, BJP ಸರ್ಕಾರದ ಕೈಗೊಂಬೆಯಾಗಿ, ಏನು ಬಜರಂಗ ದಳ, ಶ್ರೀ ಸಾಮಸೇನೆ, ಏನು ಸಂಘಿಗಳಿದ್ದಾರೆ, ಆ ಸಂಘಿಗಳ ಕೈಗೊಂಬೆಯಾಗಿ ನಡ್ಕೊಂಡಿರ್ತಕ್ಕಂಥ ವಿಶ್ವವಿದ್ಯಾಲಯದ ಆಡಳಿತ ಮಂಡಳ ವಿಶ್ವವಿದ್ಯಾಲಯದ ಮಾನ ಮರ್ಯಾದೆ ಹರಾಜು ಮಾಡಿದೆ. ಯಾಕೆಂತೇಳಿದ್ರೆ ಸಂವಿಧಾನದ ಅಡಿಯೊಳಗೆ ಕೆಲಸ ಮಾಡ್ತಿರ್ತಕ್ಕಂಥ ಒಂದು ಸರ್ಕಾರ ಮತ್ತು ವಿಶ್ವವಿದ್ಯಾಲಯ ಆ ಸಂವಿಧಾನದ ಬಗ್ಗೆ ಮಾತಾಡಲಿಕ್ಕೆ ಅವಕಾಶನೇ ಕೊಡದೇ ಇರುವಂಥ ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂಥ ಅತ್ಯಂತ ಖಂಡನೀಯ. ಅದನ್ನು ಇವತ್ತು ಏನು ರಿಪಬ್ಲಿಕನ್ ಯೂತ್ ಫೆಡರೇಷನ್ ಇದೆ, ರಿಪಬ್ಲಿಕನ್ ಯೂತ್ ಫೆಡರೇಷನ್ ಗೆಳೆಯರು ಅದನ್ನು ವಿರೋಧಿಸಿ ದೊಡ್ಡ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಅದನ್ನು ಇಡೀ ಗುಲ್ಬರ್ಗಾದಲ್ಲಿ ಅದನ್ನು ವಿಸ್ತರಣೆ ಮಾಡಲಿಕ್ಕೆ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಉಳಿಸಿ ಅಂತಕ್ಕಂಥ ಆಂದೋಲನಕ್ಕೆ ಇವರು ನಾಂದಿ ಹಾಡಿದ್ದಾರೆ. ಅವರಿಗೆ ನಾವೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಯಾವುದೇ ಕಾರಣಕ್ಕೆ ಗುಲ್ಬರ್ಗಾ BC ಅವರು ಸ್ವಲ್ಪನಾದರೂ ನೈತಿಕತೆ ಇತ್ತು ಅಂತ ಹೇಳಿದ್ರೆ ಆ BC ರಿಜಿಸ್ಟ್ರಿ ಕೂಡಲೇ ಆ ಸೀಟಿಂದ ಕೆಳಗಿಳಿಬೇಕು ಅಂತೇಳಿ ನಾವು ಚಳವಳಿ ಮಾಡ್ತಾ ಇದ್ದೀವಿ. ಸೀಟಿಂದ ಕೆಳಗಡೆ ಇಳಿಯೋವರೆಗೂ ನಾವು ಈ ಚಳವಳಿಯನ್ನು ಮುಂದುವರಿಸ್ತೇವೆ ಅಂತ ಹೇಳಿ ನಾವು ಈ ಮೂಲಕ ಹೇಳ್ತೇವೆ. ರಾಜ್ಯದ ಉಪಚುನಾವಣೆಯ 15 ಕ್ಷೇತ್ರದಲ್ಲಿ ಚುನಾವಣಾ ತಯಾರಿ ನಡೆದಿದ್ದು, BJPಯು 15 ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಲಿದೆ ಎಂದು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ವಿಶ್ವಾಸ ವ್ಯಕ್ತಪಡಿಸಿದರು. ಬುಧವಾರದಂದು ಬೆಳಗಾವಿಯ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಮುಂಬರುವ ಉಪಚುನಾವಣೆ BJPಗೆ ಮಹತ್ತರವಾಗಿದ್ದು 15 ಕ್ಷೇತ್ರಗಳಿಗೆ ಒಬ್ಬೊಬ್ಬ ಸಚಿವರನ್ನ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಿದ್ದೇನೆ, ಗೆಲುವು ನಮ್ಮದೇ. ಅನರ್ಹ ಶಾಸಕರ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿದ್ದು 22ಕ್ಕೆ ಕೋರ್ಟ್ ನೀಡುವ ತೀರ್ಪಿನ ನಂತರ ಅಭ್ಯರ್ಥಿಗಳ ಹೆಸರಿನ ಪಟ್ಟಿಯನ್ನು ಹೈಕಮಾಂಡ್ನೊಂದಿಗೆ ಚರ್ಚಿಸಿ ಪ್ರಕಟ ಮಾಡಲಾಗುವುದು ಎಂದರು. ಹಿಂದಿನ ಸರ್ಕಾರ ಮಾಡಿರುವ ಸಾಲ ಮನ್ನಾ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಹಿಂದಿನ ಸರ್ಕಾರ ಮಾಡಿರುವುದೇ ದೊಡ್ಡ ಹೊರೆಯಾಗಿದ್ದು ಅದರ ಅಭಿವೃದ್ಧಿಗೆ ಪ್ರಾಮುಖ್ಯತೆ ನೀಡಿದ್ದೇವೆ. ರಾಜ್ಯದಲ್ಲಿ ಈ ಸಲ ದೊಡ್ಡ ಪ್ರಮಾಣದಲ್ಲಿ ಪ್ರವಾಹ ಬಂದಿದೆ, ಅದರ ಪರಿಶೀಲನೆ ನಡೆಯುತ್ತಿದೆ. 100ಕ್ಕೆ 100 ಪ್ರವಾಹ ಪೀಡಿತ ಗ್ರಾಮಗಳು ಸ್ಥಳಾಂತರಕ್ಕೆ ಮುಂದೆ ಬಂದರೆ ಆ ಗ್ರಾಮಗಳನ್ನ ಸ್ಥಳಾಂತರ ಮಾಡುತ್ತೇವೆ ಎಂದರು. ಇವತ್ತಿನ ಹಣಕಾಸಿನ ಪರಿಸ್ಥಿತಿಯಲ್ಲಿ ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಲು ಆಗುವುದಿಲ್ಲ. ಎಲ್ಲಾ ಅಭಿವೃದ್ಧಿ ಕಾರ್ಯಕ್ರಮ ರದ್ದು ಮಾಡಿ ಪ್ರವಾಹ ಪುನರ್ವಸತಿಗೆ ಅನುದಾನ ಡೈವರ್ಟ್ ಮಾಡಲಾಗುತ್ತಿದೆ ಎಂದರು. ಅಂತಾರಾಜ್ಯ ಸಮಸ್ಯೆಗಳಿಗೆ ಪ್ರತಿಕ್ರಿಯಿಸಿ ಚುನಾವಣೆ ಬಳಿಕ ಅಂತಾರಾಜ್ಯ ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸುತ್ತೇನೆ, ನೀರಿನ ಸಮಸ್ಯೆಯ ಜೊತೆಗೆ ಇತರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುತ್ತೇವೆ ಎಂದರು. ನಮಗೆ ಬಹಳ ಮಹತ್ತರವಾದಂಥ ಚುನಾವಣೆ. ಈಗಾಗಲೇ ನಮ್ಮೊಬ್ಬ ಸಚಿವರನ್ನು 15 ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬರು ಇನ್ಚಾರ್ಜ್ ಅಂತ ಹಾಕಿದ್ದೀನಿ. 15ಕ್ಕೆ 15 ಸೀಟ್ ಗೆಲ್ತೇವೆ ಅನ್ನೋಂಥ ಸಂಪೂರ್ಣ ವಿಶ್ವಾಸ ನನಗಿದೆ. ಅಪಪ್ರಚಾರ ಮತ್ತೊಂದಕ್ಕೇನು ಅವಕಾಶ ಕೊಡುವಂಥ ಅಗತ್ಯ ಇಲ್ಲ. 22ನೇ ತಾರೀಕು ಸುಪ್ರೀಂ ಕೋರ್ಟಲ್ಲಿ ಏನು ತೀರ್ಮಾನ ತಗೊಳ್ತಾರೆ ನೋಡಿಕೊಂಡು ನಮ್ಮ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆ ಎಲ್ಲ ಪ್ರಾರಂಭ ಆಗುತ್ತೆ. ಈ ತಿಂಗಳು ಕೊನೆ ಒಳಗಾಗಿ ನಮ್ಮ ಚುನಾವಣಾ ಪ್ರಚಾರ ಪ್ರಾರಂಭ ಆಗುತ್ತೆ.
ನೂರಕ್ಕೆ ನೂರು, ಹದಿನೈದಕ್ಕೆ ಹದಿನೈದು ಸೀಟ್ ನಾವು ಗೆಲ್ತೇವೆ ಅನ್ನೋಂಥ ಸಂಪೂರ್ಣ ವಿಶ್ವಾಸ. ಇಪ್ಪತ್ತೆರಡು ಸುಪ್ರೀಂ ಕೋರ್ಟ್ ಡಿಸಿಷನ್ ನಂತರ ತೀರ್ಮಾನ ತಗೋಬೇಕು ಅಂತ ನಮ್ಮ ಚುನಾವಣಾ ಸಮಿತಿನಲ್ಲಿ ಚರ್ಚೆ ಆಗಿದೆ. ರಾಷ್ಟ್ರೀಯ ನಾಯಕರ ಜೊತೆ ಚರ್ಚೆ ಮಾಡಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆದಮೇಲೆ ಮುಂದಿನ ತೀರ್ಮಾನ ತಗೋಬೇಕು. ಉಗ್ರರ ನಿಗ್ರಹಕ್ಕೆ ಎಟಿಎಸ್ ಸ್ಥಾಪನೆ ಮಾಡಲಾಗಿದ್ದು ಎಟಿಎಸ್ಗೆ ಸಮರ್ಥ ಹಾಗೂ ಅನುಭವಿ ಅಧಿಕಾರಿಗಳ ನೇಮಕ ಮಾಡಲಾಗುತ್ತದೆ ಎಂದು ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ತಿಳಿಸಿದರು. ಹುಬ್ಬಳ್ಳಿ ನಗರದಲ್ಲಿ ಬುಧವಾರದಂದು ಸುದ್ದಿಗಾರರೊಂದಿಗೆ ಉಗ್ರರ ನಿಗ್ರಹಕ್ಕೆ ಎಟಿಎಸ್ ಸ್ಥಾಪನೆ ವಿಚಾರವಾಗಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಈಗಾಗಲೇ ಎಟಿಎಸ್ ಇದೆ, ಎಟಿಎಸ್ ಸದೃಢಗೊಳಿಸಲು ಸೂಕ್ತ ಕ್ರಮಗಳನ್ನು ಜಾರಿಗೊಳಿಸಲಾಗುವುದು ಎಂದರು. ಈಗಾಗಲೇ ಬೆಂಗಳೂರು ಮೈಸೂರು ಮಂಗಳೂರಿನಲ್ಲಿ ಎಟಿಎಸ್ ಇದೆ, ಬೆಂಗಳೂರು ಜನಸಂಖ್ಯೆ ನೋಡಿಕೊಂಡು ಎಟಿಎಸ್ ಸದೃಢಗೊಳಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ಹೇಳಿದರು. ಎಟಿಎಸ್ಗೆ ಸಮರ್ಥವಾದ ಅನುಭವವಾದ ಅಧಿಕಾರಿಗಳನ್ನು ನೇಮಕ ಮಾಡಲಾಗುವುದು, ಅಲ್ಲದೆ ಎಟಿಎಸ್ಗೆ ಬೇಕಾದ ತಂತ್ರಜ್ಞಾನ ಸಿಬ್ಬಂದಿಗಳನ್ನು ಒದಗಿಸಲಾಗುವುದು ಎಂದು ಅವರು ಹೇಳಿದರು. ನಮ್ಮ ರಡಾರ್ನಲ್ಲಿ ಹಿಂದೆ ನಡೆದಿರುವ ಪ್ರಕರಣಗಳ ಬಗ್ಗೆ ಮಾಹಿತಿ ಇದೆ, ಅದನ್ನ ಎಟಿಎಸ್ ಸದೃಢಗೊಳಿಸಲಾಗುವುದು ಎಂದು ಸಚಿವ ಬೊಮ್ಮಾಯಿ ತಿಳಿಸಿದರು. ಸಾಕಷ್ಟು ತಂತ್ರಜ್ಞಾನ ಮತ್ತು ಶಸ್ತ್ರಾಸ್ತ್ರಗಳ ಕೊರತೆ ಇದೆ ಅಂತ ಒಂದು ಇದಿದೆ ಎಟಿಎಸ್ ವಿಚಾರಕ್ಕೆ ಬಂದ. ಇಲ್ಲ ಇಲ್ಲ, ಏನೇನು ಇಕ್ವಿಪ್ಮೆಂಟ್ಸ್ ಮಾಡಬೇಕು, ಏನೇನು ಮೆನ್ ಆ್ಯಂಡ್ ಮಟೀರಿಯಲ್ ಏನು ಮಾಡಬೇಕು ಎಲ್ಲವನ್ನು ಕೂಡ ಒದಗಿಸ್ತೇವೆ. ಸಮರ್ಥವಾದಂಥ ಅನುಭವಿರುವಂಥ ಅಧಿಕಾರಿಗಳು ಮತ್ತು ಒಂದು ಅನುಭವ ಇರುವಂಥ ಒಂದು ಪಡೆ, ಅದರ ಜೊತೆಗೆ ಅವ್ರಿಗೆ ಎಲ್ಲ ಶಸ್ತ್ರಾಸ್ತ್ರಗಳು ಎಲ್ಲವನ್ನು ಕೂಡ ಒದಗಿಸ್ತೇವೆ. ಅವೆಲ್ಲವನ್ನು ಕೂಡ ಗಮನದಲ್ಲಿದೆ, ನಮ್ಮ ರಡಾರಲ್ಲಿದ್ದಾವೆ. ಹಲವಾರು ಪ್ರಕರಣಗಳು ಹಿಂದೆ ನಡೆದಿರುವಂಥದ್ದು ಬೆಳಗಾವಿ ಹುಬ್ಬಳ್ಳಿ ಧಾರವಾಡ ಎಲ್ಲ ಕಡೆ ಅವುಗಳ ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡ್ತೇವೆ. ಎ ಟಿ ಎಸ್ ಇಡೀ ರಾಜ್ಯಕ್ಕಿದೆ ಈಗಾಗಲೇ. ಅದು ಕೋರ್ಟಲ್ಲಿದೆ, ಕೋರ್ಟಲ್ಲಿ ನಾನು ಗಮನಿಸ್ತೇನೆ ಅದೇನಾಗಿದೆ. ಧಾರವಾಡ ಎಷ್ಟೇ ವಿಚಾರ, ಒಂದ್ಸರಿ ಕಟಿಯಾರ್ ಅಂತಾರೆ, ಒಂದ್ಸರಿ ಕಿಶೋರ್ ಬಾಬು ಅವರು ಅಂತಾರೆ, ಏನು ಸರ್ ಇದೆಲ್ಲ? ಇಲ್ಲ, ಕೋರ್ಟ್ ಆದೇಶ ಇದೆ ಅದರಲ್ಲಿ. ಕಲಬುರಗಿಯ ವಿಮಾನ ನಿಲ್ದಾಣಕ್ಕೆ ಜಗದ್ಗುರು ರೇಣುಕಾಚಾರ್ಯರ ಹೆಸರು ನಾಮಕರಣ ಮಾಡಬೇಕು ಎಂದು ಶ್ರೀ ಜಗದ್ಗುರು ರೇಣುಕಾಚಾರ್ಯ ಭಕ್ತ ಬಳಗ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಲಾಗುವುದು ಎಂದು ಸುದ್ದಿಗೋಷ್ಠಿಯಲ್ಲಿ ಅಣವೀರಯ್ಯ ಸ್ವಾಮಿ ಕೋಡ್ಲಿ ತಿಳಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಂಡಿರುವ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಧಾರ್ಮಿಕ ಪರಂಪರೆಯಲ್ಲಿ ಪ್ರಾಚೀನ ಇತಿಹಾಸದ ಜಗದ್ಗುರು ರೇಣುಕಾಚಾರ್ಯರ ಭವ್ಯವಾದ ಭಕ್ತ ಬಳಗವೇ ನಾಡು ಹೊರನಾಡು ಸೇರಿದಂತೆ ದಕ್ಷಿಣ ಭಾರತದಾದ್ಯಂತ ಕೋಟ್ಯಂತರ ಜನರ ರೇಣುಕಾಚಾರ್ಯರ ಆರಾಧಕರಾಗಿದ್ದಾರೆ. ಆದ ಕಾರಣ ಕಲಬುರಗಿ ವಿಮಾನ ನಿಲ್ದಾಣಕ್ಕೆ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಹೆಸರಲ್ಲಿ ನಾಮಕರಣ ಮಾಡಬೇಕು ಎಂದು ಕೇಂದ್ರ ಸರ್ಕಾರಕ್ಕೆ ಸುದ್ದಿಗೋಷ್ಠಿಯ ಮೂಲಕ ಮನವಿ ಮಾಡಲಾಗುವುದು ಎಂದು ಅಣವೀರಯ್ಯ ಸ್ವಾಮಿ ಕೋಡ್ಲಿ ಅವರು ತಿಳಿಸಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಅನಿಲ್, ದೇವೇಂದ್ರಪ್ಪ ಜಮಾದಾರ್, ಸಂಗಯ್ಯ, ಸ್ವಾಮಿ ಹಿರೇಮಠ್, ಶಿವಾನಂದ ಮಠಪತಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಕಲಬುರಗಿ ಜಿಲ್ಲೆಯ ಜನತೆಯ ಬಹು ದಶಕಗಳ ಬೇಡಿಕೆಯಾದ ವಿಮಾನಯಾನ ಸೇವೆ ಮುಂದಿನ ಕೆಲವೇ ತಿಂಗಳುಗಳಲ್ಲಿ ಪ್ರಾರಂಭವಾಗುತ್ತಿರುವುದು ನಿಜಕ್ಕೂ ಜಿಲ್ಲೆಯ ಜನತೆಗೆ ಸಂಭ್ರಮದ ವಿಷಯವಾಗಿದೆ. ಬಿಸಿಲೂರು ಮಂದಿಯ ಲೋಹದ ಹಕ್ಕಿಯಲ್ಲಿ ಪ್ರಯಾಣ ಮಾಡುವ ಕನಸು ನನಸಾಗುವ ಕಾಲ ಹತ್ತಿರವಾಗುವುದು ನಿಜಕ್ಕೂ ಸಂತಸದ ವಿಷಯವಾಗಿದೆ. ವಿಮಾನ ಪ್ರಯಾಣದ ಸೇವೆ ಈ ನೆಲದ ಜನತೆಯ ದಶಕ ದಶಕಗಳ ಬೇಡಿಕೆಯಾಗಿದ್ದು ಇದೀಗ ಕಾಲ ಕೂಡಿ ಬಂದಂತೆ ಕಾಣುತ್ತಿದೆ. ಕಲಬುರಗಿ ನಗರದ ಹೊರವಲಯದ ಶ್ರೀನಿವಾಸ ಅಡಗಿ ಗ್ರಾಮದ ಸೀಮೆಯಲ್ಲಿ ಸುಮಾರು 600ಕ್ಕಿಂತಲೂ ಹೆಚ್ಚು ಎಕರೆ ಪ್ರದೇಶದಲ್ಲಿ ನಿರ್ಮಾಣಗೊಂಡಿರುವ ವಿಮಾನ ನಿಲ್ದಾಣದ ಬಹುತೇಕ ಕಾಮಗಾರಿ ಪೂರ್ಣಗೊಂಡಿರುವುದು ವಿಮಾನ ನಿಲ್ದಾಣ ಸೇವೆಗೆ ಸಜ್ಜಾಗಿ ನಿಂತಿದೆ. ರಾಜ್ಯ ಸರ್ಕಾರವು ಕೂಡ ಕೇಂದ್ರದ ವಿಮಾನಯಾನ ಇಲಾಖೆಯೊಂದಿಗೆ ಒಪ್ಪಂದ ಪ್ರಕ್ರಿಯೆ ಸೇರಿದಂತೆ ಅನೇಕ ಕಾನೂನು ಪ್ರಕ್ರಿಯೆಗಳು ಪೂರ್ಣಗೊಂಡಿದ್ದು ಕೊನೆಯ ಹಂತದ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳು ಆಗಬೇಕಾಗಿರುವುದು ತಮಗೆಲ್ಲ ಗೊತ್ತಿರುವ ಸಂಗತಿಯಾಗಿದೆ. ಮುಂದಿನ ತಿಂಗಳು ವಿಮಾನಯಾನಕ್ಕೆ ಚಾಲನೆ ನೀಡಲಾಗುವುದೆಂದು ರಾಜ್ಯ ಸರ್ಕಾರ ಮತ್ತು ಸಂಬಂಧಿಸಿದ ಅಧಿಕಾರಿಗಳು ಈಗಾಗಲೇ ಇದನ್ನು ಖಚಿತಪಡಿಸಿದ್ದಾರೆ. ಈಗಾಗಲೇ ಹೈದರಾಬಾದ್ ಆರ್ಸಿಇಪಿ ಮುಕ್ತ ವ್ಯಾಪಾರ ಒಪ್ಪಂದ ಭಾರತಕ್ಕೆ ಅಪಾಯಕಾರಿ ಇದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಸತೀಶ್ ಜಿ ಅವರು ತಿಳಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಂಡಿರುವ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭಾರತ ಮತ್ತೊಮ್ಮೆ ಮುಕ್ತ ವ್ಯಾಪಾರ ಒಪ್ಪಂದದ ಗೊಂದಲದಲ್ಲಿ ಬಿದ್ದಿದೆ. ಆರ್ಸಿಇಪಿ ಒಪ್ಪಂದಕ್ಕೆ ಸೇರುವುದು ಭಾರತಕ್ಕೆ ಸುಲಭದ ವಿಷಯವಲ್ಲ, ಇದರಲ್ಲಿ ಕೆಲವು ಅನುಕೂಲಗಳು ಹಾಗೂ ಹಲವು ಅನಾನುಕೂಲಗಳು ಇವೆ, ಇವನ್ನೆಲ್ಲ ಸರಿಯಾಗಿ ತೂಗಿ ನೋಡಿ ನಿರ್ಧಾರ ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಸತೀಶ್ ಜಿ ಅವರು ತಿಳಿಸಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಮಹಾದೇವಯ್ಯ ಕರದಳ್ಳಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ರೀಜನಲ್ ಕಂಪ್ರಿಹೆನ್ಸಿವ್ ಇಕನಾಮಿಕ್ ಪಾರ್ಟ್ನರ್ಶಿಪ್ 16 ನೇಷನ್ಸ್ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಇಸ್ಕಿ ವಾರ್ತಾ ಕನ್ಕ್ಲೂಡ್ ಹೊನೆ ವಾಲಾ ಹೈ ನವಂಬರ್ ಮೇ ಜಿಸ್ಕೆ ಕಾರಣ ಸೇ ಇಸ್ ದೇಶ್ ಕೆ ಸ್ಟೀಲ್
ಕಾಪರ್, ಅಲ್ಯೂಮಿನಿಯಂ, ರಬಡ್, ಪ್ಲಾಸ್ಟಿಕ್, ಶುಗರ್ ಕೇನ್, ಡೈರಿ ಇನ್ ಸೆಕ್ಟರ್ಸ್ ಕೋ ಬಹುತ್ ದಿಕ್ಕತ್ ಆಯ್ಗಿ, ವಹಾಕೆ ರೇಟ್ ಕಮ್ ಹೋ ಜಾಯೆಂಗೆ, ಎಂಪ್ಲಾಯ್ಮೆಂಟ್ ಟೂಟ್ ಜಾಯೆಗಾ, ಎಂಪ್ಲಾಯ್ಮೆಂಟ್ ಖತಮ್ ಹೋ ಜಾಯೆಗಾ. ಇಸ್ಲಿಯೇ ದೇಶ್ ಕೆ ಯೇ ಸಬ್ ಸೆಕ್ಟರ್ಸ್ ಸರ್ಕಾರ ಸೆ ಮಾಂಗ್ ಕರ್ ರಹೆ ಹೈ ಕಿ ಆರ್ಸೆಪ್ ಕಾ ಫ್ರೀ ಟ್ರೇಡ್ ಅಗ್ರಿಮೆಂಟ್. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ SDPI ಸಂಘಟನೆಯ ವತಿಯಿಂದ ಉಚಿತವಾಗಿ ಆಧಾರ್ ಕಾರ್ಡ್ ನಿಂದ ವೋಟರ್ ಐಡಿ ವೆರಿಫಿಕೇಶನ್ ಉಚಿತವಾಗಿ ಮಾಡಲಾಯಿತು. ಪಟ್ಟಣದ ಮುಸ್ಲಿಂ ಬಸ್ತಿ, ಶಾಸ್ತ್ರಿ ಚೌಕ್, ಟಿಪ್ಪು ಸುಲ್ತಾನ್ ಚೌಕ್ ಮತ್ತು ಖಾಜಾ ಕಾಲೋನಿಯಲ್ಲಿ 6 ದಿನಗಳವರೆಗೆ SDPI ಸಂಘಟನೆ ಉಚಿತ ವೋಟರ್ ಐಡಿ ವೆರಿಫಿಕೇಶನ್ ಕ್ಯಾಂಪ್ ಅನ್ನು ಹಮ್ಮಿಕೊಳ್ಳಲಾಗಿತ್ತು. SDPI ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಮೊಹಿನುದ್ದೀನ್ ಇನಾಮದಾರ್ ಅವರು ಮಾತನಾಡಿ, ಒಟ್ಟು 6,000 ವೋಟರ್ ಐಡಿಗಳ ವೆರಿಫಿಕೇಶನ್ ಮಾಡಲಾಗಿದ್ದು, ಜೊತೆಗೆ 500 ಹೊಸ ವೋಟರ್ ಐಡಿಗಳನ್ನು ಕೂಡ ಉಚಿತವಾಗಿ ಮಾಡಲಾಗಿದೆ. ಸಾರ್ವಜನಿಕ ಹಿತಾಸಕ್ತಿಗಾಗಿ ಯಾವುದೇ ಕೆಲಸ ಇದ್ದರೂ ಸಹ SDPI ಸಂಘಟನೆಯು ಮುಂಚೂಣಿಯಲ್ಲಿ ಸಾರ್ವಜನಿಕರ ಸಹಾಯಕ್ಕೆ ಇರುತ್ತದೆ ಎಂದು ನಾಮದಾರ್ ತಿಳಿಸಿದರು. ಈ ವೆರಿಫಿಕೇಶನ್ ಕ್ಯಾಂಪ್ಗಳಿಗೆ ಸಹಾಯಕ ಆಯುಕ್ತ ಗೋಪಾಲಕೃಷ್ಣ ಹಾಗೂ ತಹಸೀಲ್ದಾರ್ ಸಿದ್ದರಾಮ್ ಬೋಸ್ಗೆ ಅವರು ಭೇಟಿ ನೀಡಿ ಪರಿಶೀಲಿಸಿ ಸಂಘಟನೆಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಸಾರ್ವಜನಿಕರು ಮಾತನಾಡಿ, ಈ ಫ್ರೀ ಕ್ಯಾಂಪ್ ಮಾಡಿರುವುದು ತುಂಬಾ ಸಹಾಯಕವಾಗಿದೆ. ನಾವು ವೆರಿಫಿಕೇಶನ್ಗಾಗಿ ತಾಲೂಕು ಕಚೇರಿಗೆ ಹೋಗಿದ್ರೆ ಅಂಗನವಾಡಿಗೆ ಹೋಗಿ, ಶಾಲೆಗೆ ಹೋಗಿ ಎಂದು ಅಲ್ಲಾಡಿಸುತ್ತಿದ್ದರು. ಆದರೆ ನಮ್ಮ ನಗರಕ್ಕೆ ಬಂದು ಯುವಕರು ಮಾಡಿರುವ ಕಾರ್ಯದಿಂದಾಗಿ ಸಾರ್ವಜನಿಕರು ತುಂಬಾ ಸಹಾಯವಾಗಿದೆ ಎಂದರು. ಈಗ ನಾವು ಎಲೆಕ್ಷನ್ಗೆ ಇದಕ್ಕೆ ಈಗ ಸರ್ಕಾರ ಆದೇಶ ಮಾಡಿತ್ತು, ಈಗ ಲಿಂಕ್ ಮಾಡಬೇಕಾಗಿದ್ರೆ ಸಾರ್ವಜನಿಕರು ಎಲ್ಲಿಗೆ ಹೋಗಬೇಕು? ಅದ್ರ ವ್ಯವಸ್ಥೆ ಇಲ್ಲ. ಈಗ ನಾವು ತಹಶೀಲ್ಗೆ ಹೋದರೆ ಅಲ್ಲಿ ಅಂಗನವಾಡಿಗೆ ಹೋಗ್ರಿ ಅಂತಾರೆ, ಅಂಗನವಾಡಿಗೆ ಹೋದರೆ ಅಲ್ಲಿ ಬೇರೆ ನಿಮ್ಮ ಮಾಸ್ಟರ್ ಬಲ್ಲಿ ಹೋಗ್ರಿ ಅಂತಾರೆ, ಮಾಸ್ಟರ್ ಬಲ್ಲಿ ಹೋದರೆ ಅಲ್ಲಿ ಎಲ್ಲೇ ಇಲ್ಲ. ಈಗ ಒಬ್ಬರು ಮುಂಜಾನೆ ಏನೋ ಒಂದು ಸಮಸ್ಯೆ ಬಂತು, ಏನೋ ಇಸ್ರತ್ ಅಂತೇಳಿ ಹೆಸರಿದೆ, ಅದು ಏನೋ ಯಾವುದೋ ಒಂದು ಲಿಂಗಾಯತ ಹೆಸರಾಗಿಬಿಟ್ಟಿದೆ ಒಂದು, ಅವು ಎಲ್ಲಿ ಹೋದರೂ ಎಲ್ಲಿಯೂ ಆಗಲಿಲ್ಲ. ಈಗ ಇವರು SDPI ಅವರು ಫ್ರೀ ಕ್ಯಾಂಪೇನ್ ಮಾಡಿದಾರಲ್ಲ, ಅವರಿಗೆ ನಾವು ತುಂಬ ಓಣಿಯವರು ತುಂಬ ಥ್ಯಾಂಕ್ಸ್ ಹೇಳ್ತೀವಿ ಅಷ್ಟೇ. ನಾನು ಮೈಬೂಬ್ ಪಟೇಲ್ ಕೋಬಾಳ್ ಅಂತ ನನ್ನ ಹೆಸರು, ನಾನು ಇಲ್ಲೇ ಖಾಜಾ ಕಾಲನಿದಲ್ಲೇ ಇರ್ತೀನಿ. ಮೊಹಿಯುದ್ದೀನ್ ಇನಾಮದಾರ್, SDPI ತಾಲೂಕಾ ಪ್ರೆಸಿಡೆಂಟ್. ನಾವು ಸುಮಾರು 6 ದಿನಗಳ ಕಾಲವರೆಗೆ ನಾವು ಇಲ್ಲಿ ಐಡೆಂಟಿಟಿ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ವೆರಿಫಿಕೇಶನ್ ಕ್ಯಾಂಪನ್ನು ಹಾಕಿಕೊಂಡಿದ್ದೇವೆ. ಮತ್ತು ಜೇವರ್ಗಿ ತಾಲೂಕಿನಲ್ಲಿ ಮತ್ತು ಅದೇ ರೀತಿ ನಮ್ಮ ಜೇವರ್ಗಿ ಪಟ್ಟಣದಲ್ಲಿ ಕೂಡ ನಾವು ಭಾಳಷ್ಟು ಐಡೆಂಟಿಟಿ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ವೆರಿಫಿಕೇಶನ್ ಮಾಡಿದ್ದೇವೆ. ಇದೇ ರೀತಿಯಾಗಿ ಮತ್ತು ಹೊಸ ಆದ ಐಡೆಂಟಿಟಿ ಕಾರ್ಡ್ ಕೂಡ ಸುಮಾರು 500 ಐಡೆಂಟಿ ಕಾರ್ಡ್ ಮಾಡಿದ್ದು. ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಯಡಿ ಕಣಿವೆ ರಾಜ್ಯ ಜಮ್ಮು ಮತ್ತು ಕಾಶ್ಮೀರದ ರಜೌರಿಯಲ್ಲಿ ಮಹಿಳಾ ಸಬಲೀಕರಣ ಅಭಿಯಾನವನ್ನು ಆಯೋಜಿಸಲಾಗಿದೆ. ಜಮ್ಮು ಮತ್ತು ಕಾಶ್ಮೀರದ ರಜೌರಿಯಲ್ಲಿ ಮಹಿಳಾ ಸಬಲೀಕರಣ ಅಭಿಯಾನವನ್ನು ಆಯೋಜಿಸಲಾಗಿದೆ. ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಯಡಿ ಅಭಿಯಾನವನ್ನು ಆಯೋಜಿಸಲಾಗಿದೆ. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಎಲಕಪಳ್ಳಿ ಗ್ರಾಮದ ಅಮರೇಶ್ವರ ಹಿರೇಮಠದಲ್ಲಿ ಶ್ರೀ ಶಾಂತ ಲಿಂಗ ಶಿವಯೋಗಿಗಳ 42ನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಜರುಗಿತು. ಬುಧವಾರ ಶ್ರೀಮಠದ ಆವರಣದಲ್ಲಿರುವ ಶಾಂತಲಿಂಗೇಶ್ವರ ಗದ್ದುಗೆಗೆ ರುದ್ರಾಭಿಷೇಕ, ವಿಶೇಷ ಪೂಜೆ ಹಾಗೂ ಮಹಾಮಂಗಳಾರತಿ ಕಾರ್ಯಕ್ರಮ ನಡೆಸಲಾಯಿತು. ಬಡಮಗಿಯ ಹಿರೇಮಠದ ರಾಚೋಟೀಶ್ವರ ಸ್ವಾಮಿ ಹಾಗೂ ಅಮರೇಶ್ವರ ಮಠದ ಶಿಂಬಲಿಂಗಯ್ಯ ಸ್ವಾಮಿಯವರ ಸಾನ್ನಿಧ್ಯದಲ್ಲಿ ವಿಶೇಷ ಪೂಜೆ ನಡೆಸಲಾಯಿತು. ನಂತರ ಅನ್ನ ಸಂತರ್ಪಣೆ ನಡೆಯಿತು. ಭಕ್ತರೆಲ್ಲರೂ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಓಂಕ್ರಾಯ ನಮಃ, ಓಂ ದಕ್ಷತ್ವರಹರಾಯ ನಮಃ, ಓಂ ಹರಾಯ ನಮಃ, ಓಂ ಭಗನೀದುರ್ದೈ ನಮಃ, ಓಂ ಅವ್ಯಕ್ತಾಯ ನಮಃ, ಓಂ ಜಗದಂಬಾಯ ನಮಃ, ಓಂ ಹನುಮಂತ ಅನ್ನಪೂರ್ಣೇಶ್ವರಿ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತೀಪತೀಶ್ವರ ನಮಃ. ಶಾಂತಲಿಂಗೇಶ್ವರ ಮಹಾರಾಜ ಕೀ ಜಯ. ಜಗದ್ಗುರು ರೇವಣಾಶ್ರೇಶ್ವರ ಮಹಾರಾಜ ಕೀ ಜಯ. ಜೈ ಮಂಗಲಂ ಜೈ ನಮಃ ಪಾರ್ವತೀಪತೀಶ್ವರ ನಮಃ. ಆರ್ತಿ ತೋರಿ ಅಲ್ಲಿ ಆರ್ತಿ ಕಲ್ಲ. ಕಾರಣಲಿಂಗಂ ಅಷ್ಟದರಿದ್ರ ವಿನಾಶಕಲಿಂಗಂ ತತ್ರ ನಮಾಮಿ ಸದಾ ಶಿವಲಿಂಗಂ ಸುರವರ ಪುಷ್ಪ ಸಾಜಿತಲಿಂಗಂ.
ಪರಮಾಕಟಲಿಂಗಂ ಪ್ರಣಮಾಮಿ ಸದಾ ಶಿವಲಿಂಗಂ ಲಿಂಗಾಷ್ಟಕಮಿದಂ ಪುಣ್ಯಂ ಮಂಗಳಾರತಿ ಪತವೇ ಶಿವ ಪತ ಮತವೇ ಶಿವ ಶಿವ ತವ ಪೂಜಾ ಕರಿಷ್ಯಾಮಿ ಮಂಗಳಾರತಿ ಬುಧವಾರದಂದು ಮುಂಜಾನೆ ಬಿಎಸ್ವೈ ವಾಕಿಂಗ್ ಹೊರಟ ಸಂದರ್ಭದಲ್ಲಿ ಬೆಳಗಾವಿ ಶ್ವಾನದಳದ ಸೋನಿ ಶ್ವಾನ ಸಿಎಂಗೆ ಗೌರವದ ಸಲ್ಯೂಟ್ ಹೊಡೆದು ಅಚ್ಚರಿ ಮೂಡಿಸಿದೆ. ಮಹಾರಾಷ್ಟ್ರದಲ್ಲಿ ಚುನಾವಣೆ ಪ್ರಚಾರ ನಡೆಸಲು ಸಿಎಂ ಯಡಿಯೂರಪ್ಪ ಬೆಳಗಾವಿಗೆ ತೆರಳಿದ್ರು. ಬುಧವಾರದ ಮುಂಜಾನೆ ಬಿಎಸ್ವೈ ವಾಕಿಂಗ್ ಹೊರಟ ಸಂದರ್ಭದಲ್ಲಿ ಬೆಳಗಾವಿಯ ಶ್ವಾನದಳದ ಸೋನಿ ಶ್ವಾನ ಸಿಎಂಗೆ ಗೌರವದ ಸಲ್ಯೂಟ್ ಹೊಡೆದಿದೆ. ಸೋನಿಯಾ ಸಲ್ಯೂಟ್ಗೆ ಸಿಎಂ ಫುಲ್ ಖುಷಿಯಾಗಿದ್ದು ಸಲ್ಯೂಟ್ ಸ್ವೀಕರಿಸಿ ಬಳಿಕ ತಾನು ಸೋನಿಗೆ ನಮಸ್ಕರಿಸಿ ಹಸನ್ಮುಖಿಯಾಗಿ ವಾಕಿಂಗ್ ತೆರಳಿದ್ದಾರೆ. ಸದ್ಯ ಬಿಎಸ್ವೈಗೆ ಸೋನಿ ಸಲ್ಯೂಟ್ ಮಾಡಿರುವ ವಿಡಿಯೋ ವೈರಲ್ ಆಗಿದೆ. ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡುವ ಜೊತೆಗೆ ಗ್ರಾಮದ ಜನರಿಗೆ ಒಂದೇ ಸೂರಿನ ಸರ್ಕಾರದ ಎಲ್ಲಾ ಸೇವೆ ಒದಗಿಸುವ ಮೂಲಕ ಗ್ರಾಮ ಪಂಚಾಯಿತಿ ಈಗ ಮಹಾತ್ಮ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಭಾಜನವಾಗಿದೆ. ಅಷ್ಟಕ್ಕೂ ಅದು ಯಾವ ಗ್ರಾಮ, ಅಲ್ಲಿನ ವ್ಯವಸ್ಥೆ ಬಗ್ಗೆ ಇಲ್ಲಿದೆ ಸಂಪೂರ್ಣ ವರದಿ. ಚಿಕ್ಕೋಡಿಯಿಂದ ಕೇವಲ 7 ಕಿಲೋಮೀಟರ್ ಅಂತರದಲ್ಲಿರುವ ಕರೋಶಿ ಗ್ರಾಮ 8,481 ಜನಸಂಖ್ಯೆ ಹೊಂದಿದೆ. ಗ್ರಾಮದಲ್ಲಿ 2 ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಮಾಡಲಾಗಿದ್ದು 1,000 ಹೆಚ್ಚು ವೈಯಕ್ತಿಕ ಶೌಚಾಲಯ ನಿರ್ಮಾಣಕ್ಕೆ ಸರ್ಕಾರದಿಂದ ಅನುದಾನ ಪಡೆದುಕೊಳ್ಳಲಾಗಿದ್ದು ಗ್ರಾಮಸ್ಥರ ಸಹಕಾರದಿಂದ ಬಯಲು ಶೌಚ ಮುಕ್ತ ಗ್ರಾಮವನ್ನಾಗಿಸಲಾಗಿದೆ. ಇನ್ನು ಸುಮಾರು 1 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಹೈಟೆಕ್ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣ ಮಾಡಲಾಗಿದೆ. ಗ್ರಾಮ ಪಂಚಾಯಿತಿ ಕಟ್ಟಡದಲ್ಲಿಯೇ ಗ್ರಾಮ ಲೆಕ್ಕಾಧಿಕಾರಿಗಳ ಕಚೇರಿ, ಸಹಾಯಕ ಕೃಷಿ ಅಧಿಕಾರಿಗಳ ಕಚೇರಿ, ಅಂಚೆ ಇಲಾಖೆ ಕಚೇರಿ ಮತ್ತು 2 ಅಂಗನವಾಡಿ ಕೇಂದ್ರಗಳು ಸೇರಿದಂತೆ ಸರ್ಕಾರದ ಎಲ್ಲಾ ಸೇವೆಗಳನ್ನು ಒಂದೇ ಸೂರಿನಡಿ ದೊರೆಯುವ ವ್ಯವಸ್ಥೆ ಮಾಡಲಾಗಿದ್ದು ಗ್ರಾಮಸ್ಥರಿಂದ ಗ್ರಾಮ ಪಂಚಾಯಿತಿಯವರು ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ರೈತರಿಗೆ ಪಡಿತರ ಚೀಟಿ ಮತ್ತು ಪಹಣಿ ಪತ್ರಕ್ಕೆ ನೀಡುವ ವ್ಯವಸ್ಥೆಯನ್ನು ಇದೇ ಹೈಟೆಕ್ ಗ್ರಾಮ ಪಂಚಾಯಿತಿಯಲ್ಲಿ ಮಾಡಲಾಗಿದೆ. ಯುವ ಜನಾಂಗವನ್ನು ದುಶ್ಚಟಗಳಿಂದ ದೂರ ಮಾಡುವ ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡದಲ್ಲಿಯೇ ಹೈಟೆಕ್ ಜಿಮ್ ನಿರ್ಮಾಣ ಮಾಡಲಾಗಿದೆ. ಉದ್ಯೋಗ ಮಾಹಿತಿ ನೀಡುವ ಪತ್ರಿಕೆಗಳನ್ನು ಗ್ರಂಥಾಲಯ ಕಟ್ಟಡದಲ್ಲಿ ದೊರೆಯುವ ವ್ಯವಸ್ಥೆ ಮಾಡಲಾಗಿದೆ. ಗ್ರಾಮದಲ್ಲಿರುವ ಬಡ ಕೂಲಿ ಕಾರ್ಮಿಕರು ಬೇರೆಡೆ ಕೆಲಸ ಆರಿಸಿ ಗುಳೆ ಹೋಗದಂತೆ ತಪ್ಪಿಸುವ ಉದ್ದೇಶದಿಂದ ಮಹಾತ್ಮ ಗಾಂಧಿ ಉದ್ಯೋಗ ಖಾತರಿ ಯೋಜನೆಯಡಿ 1.50 ಕೋಟಿ ರೂಪಾಯಿಗಳಷ್ಟು ಗ್ರಾಮದಲ್ಲಿ ಅಭಿವೃದ್ಧಿ ಕಾಮಗಾರಿ ಕೈಗೊಳ್ಳಲಾಗಿದೆ. ಸರ್ಕಾರದ 14 ಮತ್ತು 15ನೇ ಹಣಕಾಸು ಯೋಜನೆಯನ್ನು ಸದ್ಬಳಕೆ ಮಾಡಿಕೊಂಡು ಗ್ರಾಮದಲ್ಲಿ ಅಭಿವೃದ್ಧಿ ಕಾಮಗಾರಿ ಕೈಗೊಳ್ಳಲಾಗಿದೆ. ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಾಣ, ಬಯಲು ಮುಕ್ತ ಸ್ವಚ್ಛಕ್ಕೆ ಪಣ ತೊಡಲಾಗಿದೆ. ಬಸವ ವಸತಿ ಯೋಜನೆ ಸೇರಿದಂತೆ ಸರ್ಕಾರದ ವಿವಿಧ ಯೋಜನೆಗಳಡಿ ಫಲಾನುಭವಿಗಳ ಆಯ್ಕೆಯನ್ನು ಗ್ರಾಮ ಸಭೆಯಲ್ಲಿಯೇ ಪಾರದರ್ಶಕವಾಗಿ ನಡೆಸಲಾಗುತ್ತಿದೆ. ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ಯೋಜನೆ ತಲುಪಿಸುವ ಕೆಲಸ ಇಲ್ಲಿನ ಗ್ರಾಮ ಪಂಚಾಯಿತಿ ಮಾಡಿದೆ. ಗ್ರಾಮಸ್ಥರು ಸಕಾಲದಲ್ಲಿ ಕರವನ್ನ ಗ್ರಾಮ ಪಂಚಾಯಿತಿಗೆ ಪಾವತಿಸುವ ಮೂಲಕ ಗ್ರಾಮದಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲು ಸಹಕಾರ ನೀಡುತ್ತಿದ್ದು ಗ್ರಾಮದಲ್ಲಿ ಉತ್ತಮವಾದ ಚರಂಡಿ ನಿರ್ಮಾಣ, ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಲಾಗಿದೆ. ಗ್ರಾಮದಲ್ಲಿ ಎಲ್ಲಾ ಕಡೆಗೂ ಬೀದಿ ದೀಪಗಳು ಅಳವಡಿಸಲಾಗಿದ್ದು ಒಂದು ಸುಂದರ ಗ್ರಾಮವನ್ನಾಗಿಸುವ ಮೂಲಕ ಕರೋಶಿ ಗ್ರಾಮ ಪಂಚಾಯಿತಿಯವರು ಮಹಾತ್ಮ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಭಾಜನವಾಗಿದೆ. ಗ್ರಾಮದಲ್ಲಿ ನಿರ್ಮಿಸಲಾಗಿರುವ ಹೈಟೆಕ್ ಗ್ರಾಮ ಪಂಚಾಯಿತಿ ಕಟ್ಟಡದ ಮೇಲೆ ಸೋಲಾರ್ ಪಾರ್ಕ್ ನಿರ್ಮಾಣ ಮಾಡುವ ಮೂಲಕ ಗ್ರಾಮಕ್ಕೆ ಬೇಕಾಗುವ ವಿದ್ಯುತ್ ಅನ್ನು ಅಲ್ಲಿ ಉತ್ಪಾದನೆ ಮಾಡುವ ಯೋಜನೆಯನ್ನು ರೂಪಿಸಲಾಗಿದೆ. ಬರುವ ವಿದ್ಯುತ್ ಅನ್ನು ಗ್ರಾಮ ಪಂಚಾಯಿತಿಗೆ ಬಳಸಿ ಉಳಿದ ಗ್ರಾಮದ ಬೀದಿ ದೀಪಗಳಿಗೆ ಅಳವಡಿಸುವ ಕೆಲಸ ಮಾಡಲಿದ್ದಾರೆ. ಒಟ್ಟಾರೆಯಾಗಿ ಗಾಂಧಿ ಗ್ರಾಮ ಆಯ್ಕೆ ಮಾಡಿದ್ದು ಗ್ರಾಮಸ್ಥರಲ್ಲಿ ಹರ್ಷ ತಂದಿದೆ. ಇನ್ನಷ್ಟು ಉನ್ನತೀಕರಣ ಮಾಡುವ ಪ್ರಯತ್ನದಲ್ಲಿ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು ಉತ್ಸಾಹದಲ್ಲಿದ್ದಾರೆ. Thank you.
ಸೆಕ್ರೆಟರಿ ಸರ್ ಬರಕ್ಕೆ ಪಾಪ ಇರ್ಷಾನ್ ಬ್ಯಾರ ಅಂಶ ಹೇಳಿಲ್ಲ ನೋಡ್ರ ಅಷ್ಟಲ್ಲ ಹೇಳಿ ನನಗೆ ಹೇಳಿ ಹೋಗಿದ ತಗೋರಿ ಕೆಲಸ ಇತ್ತ ಹೊರಗೆ ಹೋಗಿದ ಚಿಂಚೋಳಿ ಮತಕ್ಷೇತ್ರದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಉಪವಾಸ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಯಿತು. ಹೌದು, ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಪಟ್ಟಣದಲ್ಲಿರುವ ಶಾಸಕರ ಕಾರ್ಯಾಲಯದ ಮುಂದೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಉಪವಾಸ ಧರಣಿ ನಡೆಸಿದರು. ಉಪವಾಸ ಧರಣಿ ಸತ್ಯಾಗ್ರಹ ಉದ್ದೇಶಿಸಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ರವಿಶಂಕರ್ ರೆಡ್ಡಿ ಮಾತನಾಡಿ, ಕ್ಷೇತ್ರದ ರೈತರ 2 ಲಕ್ಷ ಸಾಲ ಮನ್ನಾ ಹಣ ತಕ್ಷಣ ಬಿಡುಗಡೆಗೊಳಿಸಬೇಕು. ಚಿಂಚೋಳಿ ಕಾಳಗಿ ತಾಲೂಕುಗಳು ಬರಪೀಡಿತ ಎಂದು ಘೋಷಿಸಿ ತಕ್ಷಣ ರೈತರ ಪ್ರತಿ ಎಕರೆಗೆ 20,000 ರೂಪಾಯಿ ಪರಿಹಾರ ನೀಡಬೇಕು ಎಂಬ ಇತ್ಯಾದಿ ಬೇಡಿಕೆಗಳ ಮನವಿಯನ್ನು ತಹಸೀಲ್ದಾರ್ ಪಂಡಿತ್ ಬಿರಾದರ್ ಅವರಿಗೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ನಾಗೇಂದ್ರ ಗುರಂಪಳ್ಳಿ, ರಾಮಣ್ಣ ಸುಂಕ, ಅಮ್ಜದ್ ಅಲಿ ಮೊಮಿನ್, ಮೈಬೂಬ್ ಪಾಷಾ ಅನ್ವಾರ್, ಮಾಜಿದ್ ಪಟೇಲ್, ವಿಜಯಕುಮಾರ್ ಶಾಬಾದಿ, ಹಣಮಂತ್ ಪೂಜಾರಿ, ಒಮನ್ ರಾವ್ ಕೊರವಿ ಸೇರಿದಂತೆ ಅನೇಕರು ಭಾಗವಹಿಸಿದ್ರು. ರೈತ ಬಾಂಧವರ ಕೃಷಿ ಸಾಲ, ಅದರಲ್ಲೂ ವಿಶೇಷವಾಗಿ ಬೆಳೆ ಸಾಲ ಮನ್ನಾವನ್ನು ಸುಮಾರು 2 ಲಕ್ಷ ರೂಪಾಯಿಗಳವರೆಗೆ ಸಾಲ ಮನ್ನಾ ಯೋಜನೆಯಲ್ಲಿ ಘೋಷಣೆ ಮಾಡಿ ಅದಕ್ಕೆ ತಕ್ಕಂತೆ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸಾಕಷ್ಟು ಮಟ್ಟದಲ್ಲಿ ರೈತರಿಗೆ ಹಣ ಬಿಡುಗಡೆ ಮಾಡಲಾಗಿತ್ತು. ಅಷ್ಟೇ ಅಲ್ಲದೆ ಸರ್ಕಾರ ಬಿಜೆಪಿಯ ಒಂದು ಆಪರೇಷನ್ ಕಮಲದಡಿಯಲ್ಲಿ ಸರ್ಕಾರ ಒಂದು ಅತಂತ್ರವಾದಂಥ ಸಂಕಷ್ಟ ಎದುರಿಸುತ್ತಿರುವಾಗ ಮಾನ್ಯ ಕುಮಾರಸ್ವಾಮಿಯವರು ಶ್ರೀ ಮುನೀಶ್ ಮೌದ್ಗಿಲ್ ಎಂಬ ಒಬ್ಬ ನಿಷ್ಠಾವಂತ ಅಧಿಕಾರಿಯ ನೇತೃತ್ವದಲ್ಲಿ ತಂಡವನ್ನು ರಚಿಸಿ ರಾಜ್ಯದ ರೈತರಿಗೆ ಒಳ್ಳೆಯದು ಮಾಡಬೇಕು. ಗದಗ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯ ಆಶ್ರಯದಲ್ಲಿ ನರಗುಂದ ತಾಲೂಕಿನ ಶಿರೋಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಹೌದು, ಈ ಸಂದರ್ಭದಲ್ಲಿ ಡಾಕ್ಟರ್ ಬಿಕೆ ನದಾಪ ಮಾತನಾಡುತ್ತಾ, ವಿಜ್ಞಾನ ತಂತ್ರಜ್ಞಾನ ಎಷ್ಟೇ ಮುಂದುವರಿದರೂ ಸಹ ಇಲ್ಲಿಯವರೆಗೆ ರಕ್ತವನ್ನು ಉತ್ಪಾದನೆ ಮಾಡಲು ಆಗುತ್ತಿಲ್ಲ, ಹಾಗಾಗಿ ಎಲ್ಲರೂ ಸ್ವಯಂ ಪ್ರೇರಣೆಯಿಂದ ರಕ್ತದಾನ ಮಾಡಬೇಕು. ತೀವ್ರವಾದ ಅಪಘಾತ ಸಂದರ್ಭದಲ್ಲಿ ಪ್ರಾಣ ಕಳೆದುಕೊಳ್ಳುತ್ತಿರುವ ಜನರಿಗೆ ಬಹಳಷ್ಟು ಉಪಯೋಗವಾಗಲಿದೆ, ಆದ್ದರಿಂದ ಎಲ್ಲರೂ ರಕ್ತದಾನ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿಕೆ ನದಾಫ್, ಪ್ರಕಾಶ್ ಗೌಡ್ರು, ತಿರ್ಕನ ಗೌಡ್ರು ಉಪಸ್ಥಿತರಿದ್ದರು. ಮೇಡಮ್ ಮಾತಾಡ್ರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಶಿರೋಳ ಹಾಗೂ ಜಿಮ್ಸ್ ಗದಗ ಇವರ ಸಂಯುಕ್ತಾಶ್ರಯದಲ್ಲಿ ಸ್ವಯಂಪ್ರೇರಿತ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. ಇದರ ಪ್ರಯುಕ್ತವಾಗಿ ಸುತ್ತಮುತ್ತ ಗ್ರಾಮದಿಂದ ಹಾಗೂ ಸುತ್ತಮುತ್ತ ಗ್ರಾಮದಲ್ಲಿ ಸುಮಾರು 12 ಗ್ರಾಮದಿಂದ ಎಲ್ಲ ಸ್ವಯಂಪ್ರೇರಿತ ರಕ್ತದಾನವನ್ನು ನಾವು ಅವರಿಗೆ ಮನವರಿಕೆ ಮಾಡಿ ಇವಿಷ್ಟು ಶಿಕ್ಷಣದ ನ್ಯೂಸ್ ಅಪ್ಡೇಟ್ಸ್ ಈಗ ನೋಡ್ತಾ ಇರಿ.